हलो फ्रेंड्स, वेलकम टू माय यूट्यूब चैनल। नान पूजा एलू हेगिदीरा एलू चेनागिदीरा अंतकोतनी। फ्रेंड्स, नानिवत चिक्पेटेनल्लिदीनी, माता फैंसी स्टोर गे बंदिदीनी। फ्रेंड्स, नहीं नोड़ता इतनी तुम डिफ्रेंट टाइप्स आफ् कलेक्शन्स नहीं फैंसी स्टोर ओपन सारी विजिट को नोड़ी तुम रीजनेबल प्राइस इल्ली स्टार्टिंग प्राइस बंदरु 2 रुपीस इंदा स्टार्ट आगुते। नी मिनिमम अंदरु 5000 वर्गू शॉपिंग माडले बेकु। वन फैंसी स्टोर ओपन माडोदक्के एनेनेल्ला आइटम बेकु एल्ला तर आइटम निमगे इवर हत्र सिगुत्ते। इदु इन्नोंदु गोडन कूड इदे, क्लिप्स आइटम्स मत्ते इमिटेड ज्वेलरी आइटम्स एल्ला होलसेल आगे सिगुत्ते, रिटेल सिगल्ल। क्लिप्स इत्र आइटम्स स्टार्टिंग फ्रम 2 रुपीस इंदा आगत आइटम, वन आइटम स्टार्टिंग फ्रम 2 रुपीस आगत, जस्ट 2 रुपीस इंदा पिन्स आइटम, टिक टिक आइटम्स, क्लिप्स आइटम, रबर बैंड्स, फैंसी इंडस्ट्रियल क्लिप्स, इंस्टाग्राम दु बेकाना क्लिप्स सिगत निम्गे फैंसी टाइप अल्ली, ई टाइप अल्ली बेकान ई टाइप अल्ली सिगत, डिफरेंस ऑफ डिफरेंस पैटर्न सिगत, ओनली फॉर होलसेल अल्ली सिगत, रिटेल यावदू सिगल्ल। बेकास्ट कलेक्शन सिगत निम्मल्ली फैंसी आइटम अल्ली, क्लिप्स, रबर बैंड, नेल पॉलिश, हेयर पिन्स, वाले ग्लू, बैंगल्स, नेल कटर, नेल पॉलिश, इतरा रिंग्स, फिगरिंग्स, इला इदु फुल सेट तगोबेकु। फुल सेट वन पीस बंदकों 10 रुपीस आगते, 500 रुपीस बॉक्स आगते। इदरली सेट इतरा सेट बरते, बाडिगे सेट इतरा वन पीस बरते 180, 120, 130, 140 आतरा वेरैटीस बरते, डिफरेंस ऑफ डिफरेंस वेरैटी बरते। लूज यावदु सिगला, वन पीस लूज सिगला, ओनली फॉर होलसेल मात्र सिगते। मिनिमम 5000 अदु पर्चेज माडबेकु निम्मु। रिटेल सूरु सिगला, ओनली फॉर होलसेल पर्पस अवरिगेने सिगते। होस अंगडी माडोवरिगे तुंबाने बेस्ट आइटम इरुत्ते, तुंबा कलेक्शन इरुत्ते, होस टाइप कलेक्शन इरुत्ते। मत्ते फैंसी हेयर बैंड्स, किचन्स, ब्लास्ट लेटर, पिन्स आइटम्स, इतरा पिन्स, मत जुमकी ग्लू, टिक टिक पिन्स, लिपस्टिक, लिपस्टिक, मेकअप बॉक्स, हेयर पिन्स, यूज ऑफ कलेक्शन निम्गे। इदु लिप ग्लोज इदे, इतरा लिपस्टिक इदे, आईलाइनर, मस्करा, हेयर जेल, आई शेड, फैंस बिंदीश, बिंदीश ग्लू, मत इतरा जस्ट रिबन्स, रिबन्स आइटम्स, रिबन्स आइटम, आतरा एल्ला टोटली आइटम सिगत निम्गे। बैंगल्स इल्ली ಏನಾದರೂ ಐಟಂ ಅಲ್ಲಿ ಫ್ಯಾನ್ಸಿ ಐಟಂ ಅಲ್ಲಿ ಏನು ಬರುತ್ತೆ ಅದು ಎಲ್ಲ ಸಿಗುತ್ತೆ। ಇಯರಿಂಗ್ಸ್, ಇಯರಿಂಗ್ಸ್, ಕ್ಲಿಪ್ಸ್, ರಬ್ಬರ್ ಬ್ಯಾಂಡ್ಸ್, ಫಿಗರ್ ರಿಂಗ್ಸ್, ಆತರ ಯೂಶುವಲ್ ಈ ಕಲೆಕ್ಷನ್ ಇರುತ್ತೆ ತುಂಬಾನೇ ತುಂಬಾ। ಯಾವುದು ಮೇಡಮ್ ಅದು? 60 ರೂಪಾಯಿ, ಜಸ್ಟ್ 60 ರೂಪಾಯಿ ಇಂದ ಸ್ಟಾರ್ಟ್ ಆಗುತ್ತೆ। ಹೌದಾ? ಒಂದು 60 ರೂಪಾಯಿ, 60 ರೂಪಾಯಿ ಇಂದ ಸ್ಟಾರ್ಟ್ ಆಗುತ್ತೆ। ಎವ್ರಿ 7 ಟು 7 ಡೇಸ್ ಅಲ್ಲಿ ನಿಮಗೆ ಹೊಸ ಕಲೆಕ್ಷನ್ ಸಿಗುತ್ತೆ। ಎವ್ರಿ 7 ಡೇಸ್ ಅಲ್ಲಿ ಹೊಸ ಕಲೆಕ್ಷನ್ ಇರುತ್ತೆ। एव्री सेवन नम गोडन ऐते, इन टू गोडन निम्गे अदा क्वांटिटी अस्ट वन ईटम क्वांटिटी बे अस्ट क्वांटिटी सिगते निम्गे। ऐन ईटम इले क्वांटिटी इष्ट पीस बे अस्ट ईटम क्वांटिटी सिगते। बनाना क्लिप्स इतना नो जस्ट 2 रुपीस क्लिप्स, 2 रुपीस 6 रुपीस पैकेट इतना। बनाना क्लिप्स, नेल पॉलिश, हेयर पिन्स, चुमटे क्लिप्स, रिंग्स, फैंसी रिंग्स, निम्गे अस्ट क्वांटिटी बे अस्ट सिगते। वन पीस क्वांटिटी इष्ट बे अस्ट इन मैडम नम तर जस्ट बैक टू बैक रेट इतने 27 रुपीस इच पीस पीस 27 रुपीस 50 रुपीस मार्बेकु निम्मु डबल रेट आगते। अंगडी माडोवरिगे तुम्बाने यूजुअल कलेक्शन मत्ते होस आइटम सिगुत्ते, आमेले बेनिफिट तुम्बा इरुत्ते। इतना नोडि 3 रुपीस क्लिप्स बरुत्ते, फुल इंपोर्टेंट क्लिप बरुत्ते 3 रुपीस अल्ली, 5 रुपीस 10 रुपीस और ईजी आगि माडबहुदु। इतना इदु एल्ला टोटली बेरे बेरे कलेक्शन इदे ನಿಮಗೆ। ಪತ್ತಿ ಒಂದು ಐಟಮ್ ಫ್ಯಾನ್ಸಿ ಐಟಮ್ ಅಲ್ಲಿ ಏನು ಬರುತ್ತೆ ಅದು ಎಲ್ಲ ಐಟಮ್ ಸಿಗುತ್ತೆ। ಲೇಡೀಸ್ ಐಟಮ್ ಗೆ ಏನೇನು ಬೇಕು ಟೋಟಲಿ ಕಾಲಿಂದ ತಲೆ ಮೇಲೆ ತನಕ ಏನೇನು ಐಟಮ್ ಬೇಕು ನಿಮಗೆ ಎಲ್ಲ ಸಿಗುತ್ತೆ। ಬರೀ ಹೋಲ್ಸೇಲ್ ಆಗಿ, ನೋ ರಿಟೇಲ್, ಓನ್ಲಿ ಫಾರ್ ಹೋಲ್ಸೇಲ್। ನಮ್ಮ ಅಂಗಡಿ ಬಂದ್ಕೊಂಡು 3rd ಫ್ಲೋರ್ ಅಲ್ಲಿ ಇರೋದು, ಕುಂಬಾರ್ಪೇಟೆ ಅಲ್ಲಿ 3rd ಫ್ಲೋರ್ ಅಲ್ಲಿ ಇರೋದು। ಅವರು ಬರೋಕೆ ಆಗಲ್ಲ, ಆಗತ್ತೆ ಆಗಿಲ್ಲ ಅನ್ನ, ಆನ್ಲೈನ್ ಫೆಸಿಲಿಟಿನೂ ಇರುತ್ತೆ, ಆನ್ಲೈನ್ ಕಳಿಸ್ಕೊಳ್ತೀನಿ। ಅವ್ರಿಗೆ ಬರಕ್ಕೆ ಆಗಿಲ್ಲ ಅನ್ನೋ ಆನ್ಲೈನ್ ಫೆಸಿಲಿಟಿ ಇದೆ, ಕೊರಿಯರ್ ಫೆಸಿಲಿಟಿ ಇದೆ, ಮತ್ತೆ ಅವರು 3rd ಫ್ಲೋರ್ ಇದೆ ನಮ್ಮ ಅಂಗಡಿ, ಯಾಕೆಂದ್ರೆ ಅಡ್ರೆಸ್ ಗೊತ್ತಾಗಲ್ಲ। ಅವ್ರು ನಮಗೆ ಕಾಲ್ ಮಾಡಿ, ಸ್ಕ್ರೀನ್ ಆಗಿ ನಂಬರ್ ಇದೆ ಅಂತ ಆ ನಂಬರ್ ಮೇಲೆ ಕಾಲ್ ಮಾಡ್ಕೊಂಡು ನಿಮ್ಗೆ ವಿಸಿಟ್ ಮಾಡಿ, ನಮ್ಮ ಶಾಪ್ಗೆ ಆರಾಮಾಗಿ ನಮ್ಮ ಗೈಡ್ ಮಾಡ್ತೀನಿ, ಹುಡುಗ ಕಳ್ಸ್ಕೊಂಡು ನಿಮಗೆ ಗೈಡ್ ಮಾಡ್ತೀನಿ, ಆರಾಮಾಗೆ ಬನ್ನಿ। ಟೋಟಲಿ ಐಟಮ್ ಸಿಗುತ್ತೆ, ಜಸ್ಟ್ 50 ಪೈಸಾ ಇಂದ ಸ್ಟಾರ್ಟ್ ಆಗುತ್ತೆ।
5000 ತನಕ ವೆರೈಟೀಸ್ ಸಿಗುತ್ತೆ, ಟೋಟಲಿ ಐಟಮ್ ಸಿಗುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಏನೇನೆಲ್ಲ ಕಲೆಕ್ಷನ್ಸ್ ಇತ್ತು ಅಂದ್ಬಿಟ್ಟು. ತುಂಬಾನೇ ವೆರೈಟಿ ಕಲೆಕ್ಷನ್ಸ್ ನಿಮ್ಗೆ ಅಲ್ಲಿ ಸಿಗುತ್ತೆ. ನೀವು ಹೊಸದಾಗಿ ಏನಾದ್ರು ಫ್ಯಾನ್ಸಿ ಸ್ಟೋರ್ ಓಪನ್ ಮಾಡೋರಿಗಂತೂ ತುಂಬಾನೇ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ನೀವು ಬೇಕು ಅಂದರೆ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಆನ್ಲೈನ್ ಫೆಸಿಲಿಟಿ ಇರೋದ್ರಿಂದ ನಿಮಗೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಕೆಲವು ಬೇರೆ ಕಡೆ ಇರ್ತಾರೆ, ಬಂದ್ಬಿಟ್ಟು ಅಂಗಡಿಗೆ ಹೋಗ್ಬಿಟ್ಟು ಪರ್ಚೇಸ್ ಮಾಡೋಕ್ಕಾಗಲ್ಲ, ಅವರು ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ಬೋದು. ನೀವು ವಿಡಿಯೋ ಕಾಲ್ ಮಾಡಿಬಿಟ್ಟು ನಿಮ್ಗೆ ಏನೇನೆಲ್ಲ ಪ್ರಾಡಕ್ಟ್ ಬೇಕು ಅದನ್ನು ನೀವು ಸೆಲೆಕ್ಟ್ ಮಾಡಿದರೆ ನಿಮ್ಗೆ ಅವರು ಆನ್ಲೈನ್ ಕೊರಿಯರ್ ಕೂಡ ಮಾಡ್ತಾರೆ. ನಾನು ಏನೇನೆಲ್ಲ ತಗೊಂಡೆ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಫಸ್ಟ್ ಬಂದುಬಿಟ್ಟು ನಾನಿದು ಸ್ಯಾರಿ ಬೆಡ್ ತಗೊಂಡೆ ನೋಡಿ. ಈ ಸ್ಯಾರಿ ಬೆಡ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನನಗಂತೂ ಈ ಡಿಸೈನ್ ತುಂಬಾ ಇಷ್ಟ ಆಯಿತು. ಈ ಸ್ಯಾರಿ ಬೆಡ್ನ ನಾನು ಹೊರಗಡೆ ಫ್ಯಾನ್ಸಿ ಸ್ಟೋರಲ್ಲಿ ಕೇಳಿದಾಗ ಇದಕ್ಕೆ 250 ರುಪೀಸ್ ಏನೋ ಹೇಳಿದರು, ನಾನು ಬರೀ ಇದಕ್ಕೆ 90 ರುಪೀಸ್ ಅಷ್ಟೇ ಕೊಟ್ಟಿದ್ದು. ಇವಾಗ ನೀವು ನೋಡ್ತಾ ಇರ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನಾನಿದು ಈ ಸೆಟ್ ತಗೊಂಡೆ ನೋಡಿ. ಈ ಸೆಟ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಇದ್ರ ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು ನೋಡಿ. ಇಯರಿಂಗ್ಸ್ ಎಷ್ಟು ಚೆನ್ನಾಗಿದೆ ಅಂತ, ಮತ್ತು ಇದನ್ನು ಸಹ ಕೊಟ್ಟಿದ್ದಾರೆ ಇದಕ್ಕೆ. ನಾನು ಈ ಸೆಟ್ಗೆ 450 ರುಪೀಸ್ ಅಷ್ಟೇ ಪೇ ಮಾಡಿದ್ದು. ನೀವು ಹೊರಗಡೆ ತಗೊತೀನಿ ಅಂದರೆ 600-700 ಈ ಥರ ಹೇಳ್ತಾರೆ. ನೆಕ್ಸ್ಟ್ ಬಂದುಬಿಟ್ಟು ಇದೊಂದು ನೆಕ್ಲೆಸ್ ತಗೊಂಡೆ. ನೆಕ್ಲೆಸ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ನೆಕ್ಲೆಸ್ ನಾನು ಈ ನೆಕ್ಲೆಸ್ಗೆ ನಾನು 150 ರುಪೀಸ್ ಕೊಟ್ಟೆ. ಇದಕ್ಕೆ ಇಯರಿಂಗ್ಸ್ ಕೂಡ ಬಂದಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಇಯರಿಂಗ್ಸ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ನನಗೆ ತುಂಬಾ ಇಷ್ಟ ಆಯಿತು ಇದು. ನಾನು ಈ ಸೆಟ್ ತಗೊಂಡೆ. ಈ ಸೆಟ್ ನೋಡಿ ನನಗೆ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿದೆ. ನೀವು ಈ ಸೆಟ್ನ ಲೆಹೆಂಗಾ ಮೇಲೆ, ಸ್ಯಾರಿ ಮೇಲೆ, ಡ್ರೆಸ್ ಮೇಲೆ, ಎಲ್ಲದ್ರ ಮೇಲೂ ಆರಾಮಾಗಿ ಹಾಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನಾನು ಇದಕ್ಕೆ 150 ರುಪೀಸ್ ಕೊಟ್ಟೆ. ಸೇಮ್ ಅದಕ್ಕೆ ಮತ್ತು ಇದಕ್ಕೆ ನಾನು 150 ರುಪೀಸ್ ಅಷ್ಟೇ ಪೇ ಮಾಡಿದ್ದು. ನೆಕ್ಸ್ಟ್ ಬಂದುಬಿಟ್ಟು ನಾನು ಕೆಲವೊಂದು ಕ್ಲಿಪ್ಸ್ಗಳು ತೊಗೊಂಡೆ. ನಾನು ಸಿಂಗಲ್ ಕೇಳಿದೆ, ಅವರು ಸಿಂಗಲ್ ಕೊಡಲ್ಲ ಸೆಟ್ನೇ ತೊಗೋಬೇಕು ಅಂತ ಅಂದರು. ಅದು ಹೋಲ್ಸೇಲ್ ಅಂಗಡಿ ಆಗಿರೋದ್ರಿಂದ ನಿಮಗೆ ಅವರು ಸಿಂಗಲ್ ಸಿಂಗಲ್ ಪೀಸ್ ಏನೂ ಕೊಡಲ್ಲ, ನೀವು ತಗೊಳ್ದಾರೆ ಫುಲ್ ಸೆಟ್ಟೇ ತೊಗೋಬೇಕು. ನೋಡಿ ಇದು ಎಷ್ಟು ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನಾನು ಇದೊಂದು ಈ ಕ್ಲಿಪ್ಸ್ಗಳು ತೊಗೊಂಡೆ. ಫ್ರೆಂಡ್ಸ್, ನೆಕ್ಸ್ಟ್ ಬಂದುಬಿಟ್ಟು ನಾನು ಬ್ರೈಡಲ್ ಕಲೆಕ್ಷನ್ಸಲ್ಲಿ ಈ ಸೆಟ್ನ ತೊಗೊಂಡೆ. ಈ ಸೆಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಈ ಸೆಟ್ಗೆ ನಾನು 3600 ಕೊಟ್ಟೆ. ನನಗೆ ಮೇಕಪ್ ಕ್ಲಾಸ್ಗೆ ಕೆಲವೊಂದು ಸೆಟ್ಗಳು ಬೇಕಾಗಿತ್ತು, ಹಂಗಾಗಿ ನಾನು ಈ ಸೆಟ್ನ ತಗೊಂಡೆ. ಈ ಸೆಟ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಇಯರಿಂಗ್ಸ್ ಆಗಿರ್ಬೋದು, ಈ ಲಾಂಗ್ ಹಾರ ಆಗಿರ್ಬೋದು, ಇದು ನೆಕ್ಲೆಸ್ ಆಗಿರ್ಬೋದು, ನಂಗೆ ತುಂಬಾ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ನೋಡಿ ಈ ಸೆಟ್ಟು. ಮತ್ತು ಈ ಸೆಟ್ ಜೊತೆ ನಿಮಗೆ ಜಡೆಗೆ ಹಾಕೊಳ್ಳೋದು ಸೊಂಟದ ಪಟ್ಟಿ ಅದು ಕೂಡ ಬಂದಿದೆ ನೋಡಿ. ಎಷ್ಟು ಚೆನ್ನಾಗಿದೆ ಡಿಸೈನ್, ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ ಡಿಸೈನ್ ನೋಡಿ, ತುಂಬಾ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.